ರಾಜ್ಯ ಸರ್ಕಾರ ದಿವಾಳಿಯಾಗಿದೆ. ಒಂದೇ ವರ್ಷದಲ್ಲಿ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿಕೊಂಡಿದೆ. ಸಿದ್ದರಾಮಯ್ಯರ ಅಭಿವೃದ್ಧಿ ಶೂನ್ಯ, ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಹೇಳಿಕೆ. ಶಿವಮೊಗ್ಗ ಮಹಾನಗರ ಪಾಲಿಕೆಗೆ ಹೊಸ ಆಯುಕ್ತರು, ಪಾಲಿಕೆ ಕಮಿಷನರ್ ಆಗಿ ಕವಿತಾ ಯೋಗಪ್ಪನವರ ಅಧಿಕಾರ ಸ್ವೀಕಾರ, ಅಧಿಕಾರ ಹಸ್ತಾಂತರ ಮಾಡಿದ ಮಾಯಣ್ಣಗೌಡ. ಭದ್ರಾ ಜಲಾಶಯದ ಒಳಹರಿವಿನಲ್ಲಿ ಗಣನೀಯ ಕುಸಿತ, ಮಳೆಗಾಲ ಆರಂಭವಾಗಿ ಎರಡು ವಾರವಾದರೂ ಅಬ್ಬರಿಸದ ವರುಣ, ಮಧ್ಯ ಕರ್ನಾಟಕ ಭಾಗದ ಅನ್ನದಾತರಲ್ಲಿ ಈಗಲೇ ಶುರುವಾಗಿದೆ ಆತಂಕ.